ಎಲ್ಲರಿಗೂ ನಮಸ್ಕಾರ ನಾನು ಡಾಕ್ಟರ್ ವಿದ್ಯಾ ಸಂತೋಷ್ ಫರ್ಟಿಲಿಟಿ ಕನ್ಸಲ್ಟೆಂಟ್ ಸರ್ಜಿ ಹಾಸ್ಪಿಟಲ್ ಶಿವಮೊಗ್ಗ ವಾಟ್ ಆರ್ ದ ಮೇಲ್ ಕಾಸಸ್ ಆಫ್ ಇನ್ಫರ್ಟಿಲಿಟಿ ಪುರುಷರಲ್ಲಿ ಬಂಜೆತನ ಕಂಡುಬರಲು ಕಾರಣಗಳೇನು ಮೇಲ್ ಕಾಸಸ್ ಅಲ್ಲಿ ಬಂದು ಮೇನ್ ಆಗಿ ನಾವು ಅಸೆಸ್ ಮಾಡೋದು ಅವ್ರದ್ದು ಸೆಮೆನ್ ಅನಾಲಿಸಿಸ್ ಅಂದರೆ ವೀರ್ಯಾಣುಗಳ ಸಂಖ್ಯೆ ಅವುಗಳ ಆಕಾರ ಮತ್ತು ಅವುಗಳ ಮೊಟಿಲಿಟಿ ಅಥವಾ ಚಲನೆಗಳಲ್ಲಿ ಏನೇ ವ್ಯತ್ಯಾಸ ಇದ್ರೂ ಕೂಡ ಅಂದರೆ ನಾರ್ಮಲ್ ರೇಂಜ್ಗಿಂತ ಕಡಿಮೆ ಇದ್ದಾಗ ಒನ್ ಆಫ್ ದ ರೀಸನ್ಸ್ ಮೇಲ್ ಇನ್ಫರ್ಟಿಲಿಟಿ ರೀಸನ್ಸ್ ಇರುತ್ತೆ ಸೊ ಅದರಲ್ಲಿ ನಾವು ಕ್ಲಾಸಿಫಿಕೇಷನ್ ನಾವು ಮಾಡ್ಬೋದು ಮೈಲ್ಡ್ ಮಾಡ್ಬೋದು ಮಾಡ್ರೇಟ್ ಆ್ಯಂಡ್ ಸಿವಿಯರ್ ಅವ್ರಗಳ ನಾರ್ಮಲ್ ರೇಂಜ್ಗಿಂತ ಎಷ್ಟು ಕಡಿಮೆ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಏನಕ್ಕೆ ಈ ರೀತಿ ಅವರ ವೀರಾಣುಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ ಅಥವಾ ಚಲನೆಗಳ ಚಲನೆಯ ಅಥವಾ ಅವುಗಳ ಆಕಾರದಲ್ಲಿನ ತೊಂದರೆಗಳು ಏನಿರಬಹುದು ಅಂತಂದರೆ ಬಂದು ಅವ್ರಿಗೆ ಯಾವ್ದಾದ್ರು ಇನ್ಫೆಕ್ಷನ್ಸ್ ಇರ್ಬೋದು ಅಥವಾ ಸಣ್ಣವ್ರು ಇದ್ದಾಗ ಯಾವ್ದಾದ್ರು ಇನ್ಫೆಕ್ಷನ್ಸ್ ಬಂದಿರೋ ಚಾನ್ಸಸ್ ಇರ್ಬೋದು ಅದಲ್ಲದೆ ಅವರು ಯಾವ್ದಾದ್ರು ಏನಾದ್ರು ಟ್ರೀಟ್ಮೆಂಟ್ ತೊಗೊಂಡಿದ್ರೆ ಲೈಕ್ ಕೀಮೋಥೆರಪಿನೋ ರೇಡಿಯೋಥೆರಪಿನೋ ಅಥವಾ ಅವ್ರು ಯಾವ್ದಾದ್ರು ಆಲ್ರೆಡಿ ದೇ ಆರ್ ಆನ್ ಸಮ್ ಮೆಡಿಕೇಷನ್ಸ್ ಏನಾದ್ರು ತೊಗೊಳ್ತಾ ಇದ್ದರೆ ಅದ್ರ ಜೊತೆಗೆ ಬೇರೆ ತೊಂದರೆಗಳು ಲೈಕ್ ವ್ಯಾರಿಕೋಸೀಲು ಅಥವಾ ಹೈಡ್ರೋಸೀಲ್ ಅಥವಾ ನೀರು ತುಂಬಿಕೊಂಡಿರೋದು ಬೀಜಗಳ ಸುತ್ತ ಆ ರೀತಿ ಏನಾದ್ರು ತೊಂದರೆಗಳೇನಾದ್ರು ಇತ್ತು ಅಂದರೂ ಕೂಡ ಸ್ಪರ್ಮ್ ಕ್ವಾಲಿಟಿ ಅಂದರೆ ವೀರಾಣುಗಳ ಕ್ವಾಲಿಟಿ ಮೇಲೆ ಅಫೆಕ್ಟ್ ಮಾಡುತ್ತೆ ಇದಲ್ಲದೆ ಅವರ ಹವ್ಯಾಸಗಳು ಲಾಂಗ್ ಟರ್ಮ್ ಸ್ಮೋಕಿಂಗ್ ಅದರ ಜೊತೆ ಎಕ್ಸೆಸಿವ್ ಆಲ್ಕೋಹಾಲ್ ತೊಗೊಳ್ತಾ ಇದ್ದರೆ ಅಥವಾ ಯಾವ್ದಾದ್ರು ಡ್ರಗ್ಸ್ ಆರ್ ಗುಡ್ಕಾ ಏನಾದ್ರು ತೊಗೊಳ್ತಾ ಇದ್ರು ಕೂಡ ಅದು ಕೂಡ ವೀರಾಣುಗಳ ಮೇಲೆ ಪ್ರಭಾವ ಬೀರುತ್ತೆ ಡಸ್ ಏಜ್ ಇಂಪ್ಯಾಕ್ಟ್ ಆ ವುಮನ್ಸ್ ಫರ್ಟಿಲಿಟಿ ಗರ್ಭ ಧರಿಸಲು ಮಹಿಳೆಯರ ವಯಸ್ಸು ಮುಖ್ಯವಾಗುತ್ತಾ ಹೌದು ಯೂಶ್ವಲಿ ಸ್ತ್ರೀಯರಲ್ಲಿನ ವಯಸ್ಸು ಕೂಡ ಅವರ ಫರ್ಟಿಲಿಟಿಗೆ ತುಂಬಾ ಎಫೆಕ್ಟ್ ಮಾಡುತ್ತೆ ಸೊ ಏಜ್ ಅಡ್ವಾನ್ಸ್ ಆದ ಹಾಗೆ ಅವರಲ್ಲಿರೋ ಎಗ್ ರಿಸರ್ವ್ ಮತ್ತು ಕ್ವಾಲಿಟಿ ಎರಡೂ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ ಸೊ ಈಗ 30 ಇಯರ್ಸ್ ಏಜಲ್ಲಿ ನಾರ್ಮಲಿ ಕನ್ಸೀವ್ ಆಗೋ ಕೆಪ್ಯಾಸಿಟಿ 20% ಇತ್ತು ಅಂದರೆ ಅದು 40 ಇಯರ್ಸ್ ಕ್ರಾಸ್ ಮಾಡಿದವ್ರಿಗೆ ಓನ್ಲಿ 5% ಇರುತ್ತೆ ನಾಟ್ ನ್ಯಾಚುರಲ್ ಸೈಕಲಲ್ಲಿ ಸೊ ಮೇನ್ ಆಗಿ ಕಪಲ್ಸಿಗೆ ನಾವು ಏನು ಹೇಳೋದು ಅಂತ ಅಂದರೆ ಇಫ್ ಯು ಆರ್ ಥಿಂಕಿಂಗ್ ಅಬೌಟ್ ಪೋಸ್ಟ್ಪೋನಿಂಗ್ ಪ್ರೆಗ್ನೆನ್ಸಿ ಫಾರ್ ನೀವೇನಾದ್ರು ಸ್ವಲ್ಪ ವರ್ಷಕ್ಕೆ ಪೋಸ್ಟ್ಪೋನ್ ಮಾಡಬೇಕು ಅಂತ ಇದ್ದರೂ ಕೂಡ ಸೊ ನಿಮ್ಮ ಏಜ್ನ ನೀವು ಕನ್ಸಿಡರ್ ಮಾಡಿ ಅದ್ರ ಮೇಲೆ ನೀವು ಪೋಸ್ಟ್ಪೋನ್ ಮಾಡೋದು ಒಳ್ಳೆಯದು ಡಸ್ ಏಜ್ ಇಂಪ್ಯಾಕ್ಟ್ ಆ ಮೆನ್ಸ್ ಫರ್ಟಿಲಿಟಿ ಸಂತಾನೋತ್ಪತ್ತಿಗೆ ಪುರುಷರ ವಯಸ್ಸು ಕಾರಣವಾಗುತ್ತದೆಯೇ ಹೆಣ್ಮಕ್ಳಲ್ಲಿ ಹೇಗೆ ವಯಸ್ಸು ಎಗ್ ಮೇಲೆ ಎಫೆಕ್ಟ್ ಆಗುತ್ತೋ ಅದೇ ರೀತಿ ಗಂಡ್ಮಕ್ಳಲ್ಲಿ ಕೂಡ ಇದು ವೀರ್ಯಾಣುಗಳ ಮೇಲೆ ಇದರ ಎಫೆಕ್ಟ್ ಇದ್ದೇ ಇರುತ್ತೆ ಸ್ಟಡೀಸ್ ಪ್ರಕಾರ ಆಲ್ಮೋಸ್ಟ್ 40 ಇಯರ್ಸ್ ಕ್ರಾಸ್ ಆದ ಹಾಗೆ ಅವರ ಸಮನ್ನು ಮತ್ತು ಸ್ಪರ್ಮ್ ಕ್ವಾಲಿಟಿಲಿ ಮತ್ತು ಕ್ವಾಂಟಿಟಿಯಲ್ಲೂ ತುಂಬಾ ಡಿಫ್ರೆನ್ಸ್ ಬರ್ತಾ ಇದೆ ವೆನ್ ಶುಡ್ ಐ ಕನ್ಸಿಡರ್ ಬೀಯಿಂಗ್ ಇವ್ಯಾಲ್ಯುಯೇಟೆಡ್ ಫಾರ್ ಇನ್ಫರ್ಟಿಲಿಟಿ ಯಾವ ಹಂತದಲ್ಲಿ ನನ್ನ ಸಂತಾನಹೀನತೆಯನ್ನು ಮೌಲ್ಯಮಾಪನ ಮಾಡಲು ಪರಿಗಣಿಸಬೇಕು ಸೊ ನೀವು ಹೆಣ್ಮಕ್ಳಲ್ಲಿ ನೀವು 34 ಇಯರ್ಸ್ಗಿಂತ ಯಂಗರ್ ಆಗಿದ್ದು ಕೂಡ ಮದುವೆ ಆಗಿ ಅಥವಾ ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಿ 1 ಇಯರ್ ಆದರೂ ನೀವು ಟ್ರೈ ಮಾಡಿದರೂ ಕೂಡ ಆಗ್ತಾ ಇಲ್ಲ ಯಾವುದೇ ರೀತಿ ಕಾಂಟ್ರಸೆಪ್ಷನ್ ಯೂಸ್ ಮಾಡ್ತಾ ಇಲ್ಲ ನಿಮ್ಮದು ಓವ್ಲೇಷನ್ಸ್ ಕರೆಕ್ಟಾಗಿ ನಡೀತಾ ಇದೆ ಟೈಮ್ದಿಂದ ಕೋರ್ಸ್ ನಡೀತಾ ಇದೆ ಆದ್ರೂ ಕನ್ಸೀವ್ ಆಗ್ತಿಲ್ಲ ಅಂತ ಅಂದರೆ ಅರ್ಲಿಯರ್ ಆಗಿ ನೀವು ಫರ್ಟಿಲಿಟಿ ಎಕ್ಸ್ಪರ್ಟ್ನ ಅಥವಾ ನಿಮ್ಮದು ಹತ್ತಿರದ ಡಾಕ್ಟರ್ಸ್ನ ತೋರಿಸೋದು ಒಳ್ಳೆಯದು ಅದಲ್ಲದೆ ಈಗ ನೀವು 35 ವರ್ಷಕ್ಕಿಂತ ಜಾಸ್ತಿ ಆಗಿತ್ತು ನಿಮ್ಮ ವಯಸ್ಸು ಅಂತ ಅಂದರೆ 6 ತಿಂಗಳಕ್ಕಿಂತ ಹೆಚ್ಚಾಗಿ ಟ್ರೈ ಮಾಡಿದ್ರಿ ಅಂತ ಅಂದರೆ ತೋರಿಸೋದು ಒಳ್ಳೆಯದು ಯಾಕೆಂದರೆ ನಾನು ಮುಂಚೆನೇ ಹೇಳಿದೆ ನಿಮಗೆ ಏಜಿನ ಡಿಫ್ರೆನ್ಸಸ್ ತುಂಬಾ ಬರುತ್ತೆ ಏಜ್ ಆದ ಹಾಗೆ ಎಗ್ಗಿನ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ ಇದಲ್ಲದೇ ಈಗ ನಿಮಗೆ ಮುಂಚೆನೇ ಯಾವ್ದಾದ್ರು ಕಂಡೀಷನ್ ನಿಮಗಿದೆ ಅಂತ ಗೊತ್ತಿದ್ದು ಈಗ ಆಲ್ರೆಡಿ ನಿಮಗೆ ಯಾವ್ದಾದ್ರು ಹಾರ್ಮೋನಲ್ ತೊಂದರೆಗಳು ನೀವು ಬಳಸ್ತಾ ಇದ್ರೆ ಅಂದರೆ ನಿಮಗೆ ಥೈರಾಯ್ಡ್ ತೊಂದರೆಗಳಿದೆ ಅಥವಾ ಆಲ್ರೆಡಿ ಸಿವಿಯರ್ PCOD ತೊಂದರೆಗಳಿದೆ PCOS ಅಂತ ಏನು ಹೇಳ್ತೀವಿ ಅದು ಅದಲ್ಲದೆ ನೀವು ಆಲ್ರೆಡಿ ಬೇರೆ ಏನಾದರೂ ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಮುಂಚೆನೇ ಏನಾದರೂ ಸರ್ಜರೀಸ್ ಆಗಿತ್ತು ಅಂತ ಅಂದರೆ ಸೊ ಅಥವಾ ನಿಮ್ಗೆ ಏನಾದರೂ ಬೇರೆ ಕಂಡೀಷನ್ಸ್ ಆಟೋಇಮ್ಯೂನ್ ಕಂಡೀಷನ್ಸ್ ಅಂತ ಏನು ಹೇಳ್ತೀವಿ ಅದರಿಂದ ಏನಾದರೂ ಸಫರ್ ಮಾಡ್ತಾ ಇದ್ರಿ ಅಂತ ಅಂದರೆ ಸ್ವಲ್ಪ ಬೇಗನೆ ಕನ್ಸಲ್ಟ್ ಮಾಡೋದು ಒಳ್ಳೆಯದು ಅದಲ್ಲದೆ ಏನಾದ್ರು ನಿಮಗೆ ಹಸ್ಬೆಂಡ್ ಅನಾಲಿಸಿಸ್ ನೀವು ರ್ಯಾಂಡಮಾಗಿ ಮಾಡಿದ್ರಿ ಅದರಲ್ಲಿ ಆಲ್ರೆಡಿ ನಿಮ್ಗೆ ಅಬ್ನಾರ್ಮಲ್ ರಿಸಲ್ಟ್ ಬಂದಿದೆ ಸೆಮೆನ್ ಅನಾಲಿಸಿಸ್ ಅಥವಾ ವೀರಾಣುಗಳ ಕೌಂಟ್ಲಿ ಆಲ್ರೆಡಿ ಒಂದು ರಿಸಲ್ಟ್ ನಿಮ್ಗೆ ಅಬ್ನಾರ್ಮಲ್ ಇದೆ ಅಂದರೆ ಇನ್ನೂ ಮುಂದೆ ವೆಯ್ಟ್ ಮಾಡದೆ ಆದಷ್ಟು ಬೇಗ ಕನ್ಸಲ್ಟ್ ಮಾಡೋದು ಒಳ್ಳೆಯದು ಇದ್ರ ಜೊತೆಗೆ ನಿಮ್ಗೆ ಏನಾದ್ರು ಪೀರಿಯಡ್ಸಲ್ಲಿ ಪ್ರಾಬ್ಲಮ್ ಇತ್ತು ಅಂತಂದರೆ ಅಂದರೆ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತಾ ಇಲ್ಲ ತುಂಬಾ ಇರ್ರೆಗ್ಯುಲರ್ ಆಗಿದೆ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಪೇಯ್ನ್ ಇದೆ ಅಥವಾ ಪೀರಿಯಡ್ಸ್ಗಳ ಮಧ್ಯೆ ನಿಮ್ಗೆ ಏನಾದ್ರು ಸ್ಪಾಟಿಂಗ್ ಥರ ಆಗ್ತಾ ಇದೆ ಆ ರೀತಿ ಪ್ರಶ್ನೆಗಳಿದ್ರೂ ಕೂಡ ನೀವು ಬೇಗನೆ ಕನ್ಸಲ್ಟ್ ಮಾಡಬೇಕಾಗತ್ತೆ ವಾಟ್ ಈಸ್ ಇನ್ವಾಲ್ವ್ಡ್ ಇನ್ ದ ಇವ್ಯಾಲ್ಯುಯೇಷನ್ ಆಫ್ ಇನ್ಫರ್ಟಿಲಿಟಿ ಸಂತಾನಹೀನತೆಯನ್ನು ಪರೀಕ್ಷಿಸೋದು ಅಥವಾ ಮೌಲ್ಯಮಾಪನ ಮಾಡೋದು ಹೇಗೆ
ಯೂಶ್ವಲಿ ಎಲ್ಲರೂ ಕೇಳೋದು ಏನು ಬಂದ ತಕ್ಷಣ ಏನು ಟೆಸ್ಟ್ಗಳು ಏನು ಮಾಡ್ತೀರಾ ಏನು ಅಂತ. ಸೊ ಫಸ್ಟ್ ಬಂದಾಗ ಯಾವುದೇ ದಂಪತಿಗಳು ಅಥವಾ ಕಪಲ್ಸ್ ಬಂದಾಗ ಫಸ್ಟು ನಾವು ಡೀಟೇಲಾಗಿ ಹಿಸ್ಟ್ರಿ ತೊಗೊಳ್ತೇವೆ. ಸೊ ಡೀಟೇಲಾಗಿ ಹಿಸ್ಟ್ರಿ ತೊಗೊಂಡ್ರೆ ಅದರಲ್ಲಿ ನಮಗೆ ಅರ್ಧ ಪ್ರಾಬ್ಲಮ್ಸ್ ಏನಿದೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಅದಾದಮೇಲೆ ಬರೋದು ಎಕ್ಸಾಮಿನೇಷನ್. ಸೊ ಬೋತ್ ಕಪಲ್ಸ್ನ ಫುಲ್ ಡೀಟೇಲ್ಡ್ ಎಕ್ಸಾಮಿನೇಷನು ಆದಮೇಲೆ ನೆಕ್ಸ್ಟು ನಾವು ಇನ್ವೆಸ್ಟಿಗೇಷನ್ಸಲ್ಲಿ ಬರೋದು ಬ್ಲಡ್ ಟೆಸ್ಟ್. ಬ್ಲಡ್ ಟೆಸ್ಟಲ್ಲಿ ನಿಮಗೆ ಹಾರ್ಮೋನಲ್ ಎವ್ಯಾಲ್ಯೂಷನ್ಸ್ ಇರ್ಬೋದು, ಲೈಕ್ ಫಾರ್ ದ ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಇರ್ಬೋದು ಅಥವಾ ಪ್ರೊಲಾಕ್ಟಿನ್ ಟೆಸ್ಟ್ಗಳಿರ್ಬೋದು. ಅದಲ್ಲದೆ AMH ಅಂತ ಒಂದು ಟೆಸ್ಟ್ ಮಾಡ್ತೀವಿ, ಅಂದರೆ ಆ್ಯಂಟಿ ಮುಲೇರಿಯನ್ ಹಾರ್ಮೋನ್ ಟೆಸ್ಟ್. ಅಂದರೆ ಇದು ನಿಮ್ಮದು ಎಗ್ ರಿಸರ್ವ್ ಎಷ್ಟಿದೆ ಅಂತ ಅದರಿಂದ ನಮಗೆ ಅರ್ಥ ಆಗುತ್ತೆ. ಅದಲ್ಲದೆ ನೆಕ್ಸ್ಟು ಬರೋದು ಅಲ್ಟ್ರಾಸೌಂಡ್. ಅಲ್ಟ್ರಾಸೌಂಡಲ್ಲಿ ನಿಮ್ಗೆ ಏನಾದ್ರು ಅಂಡಾಶಯದಲ್ಲಿ ಏನಾದ್ರು ತೊಂದರೆ ಅಥವಾ ಗರ್ಭಕೋಶದಲ್ಲಿ ಏನಾದ್ರು ಗಡ್ಡೆಗಳಿದೆಯಾ ಅಥವಾ ಅಂಡಾಶಯದಲ್ಲಿನ ಎಗ್ಗಿನ ರಿಸರ್ವ್ ಎಷ್ಟಿದೆ ಅಂತ ನಮಗೆ ನೋಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯೂಶ್ವಲಿ ಅದನ್ನು ಪೀರಿಯಡ್ಸಿನ ಸೆಕೆಂಡ್ ಡೇ ಮಾಡೋದ್ರಿಂದ ನಮ್ಗೆ ಇನ್ನೂ ಡೀಟೇಲಾಗಿ ಅರ್ಥ ಆಗುತ್ತೆ. ಸೊ ಮೇಲ್ಸಲ್ಲಿ ಬಂದು ಅಥವಾ ಹಸ್ಬೆಂಡ್ಸ್ ಅಥವಾ ಪುರುಷರಲ್ಲಿ ಯೂಶ್ವಲಿ ನಾವು ಫಸ್ಟಾಗಿ ಮಾಡೋದು ಸೆಮೆನ್ ಅನಾಲಿಸಿಸ್. ಸೆಮೆನ್ ಅನಾಲಿಸಿಸ್ ಅಂತಂದರೆ ಅದೇ ವೀರ್ಯಾಣುಗಳ ಕೌಂಟ್, ಅವುಗಳದ್ದು ಇನ್ ಡೀಟೇಲಾಗಿ ನಾವು ಅವುಗಳಿಗೆ ಎಷ್ಟಿದೆ ಕೌಂಟ್ ಎಷ್ಟಿದೆ, ಚಲನೆಗಳು ಸ್ಪೀಡಾಗಿರೋದು ಮೊಟಿಲಿಟಿ ಇರೋದು ಹೇಗಿದೆ ಅನ್ನೋದು ಫಸ್ಟ್ ನಾವು ನೋಡ್ತೀವಿ. ಅದಲ್ಲದೆ ಅದ್ರ ಜೊತೆಗೆ ಅವುಗಳ ಆಕಾರ, ಸೊ ಇದು ಕೌಂಟ್ ಜೊತೆಗೆ ನಮಗೆ ಅವುಗಳ ಸ್ಪೀಡ್ ಜೊತೆಗೆ ಆಕಾರ ಕೂಡ ಫರ್ಟಿಲಿಟಿ ಇದರಲ್ಲಿ ತುಂಬಾ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅವುಗಳೆಲ್ಲ ಡೀಟೇಲಾಗಿ ನೋಡಿಕೊಂಡು ಅದರಲ್ಲಿ ಏನಾದ್ರು ತುಂಬಾ ತೊಂದರೆ ಇದೆ ಅಂತ ಅಂದರೆ ಅವ್ರಿಗೆ ಫರ್ದರ್ ಟೆಸ್ಟ್ಗಳು ಬರುತ್ತೆ. ಬ್ಲಡ್ ಟೆಸ್ಟ್ ಆಗಿರಲಿ ಇಲ್ಲ ಅಂತ ಅಂದರೆ ಸ್ಪರ್ಮಿಂದನೇ ಬೇರೆ ಬೇರೆ ಟೆಸ್ಟ್ ಏನು ಬೇಕೋ ಅದಲ್ಲಿ ಬರ್ತಾ ಹೋಗುತ್ತೆ. ಸೊ ಅಲ್ಟ್ರಾಸೌಂಡ್ ಹೆಣ್ಮಕ್ಳಲ್ಲಿ ನಾವು ಅಲ್ಟ್ರಾಸೌಂಡ್ ಆದಮೇಲೆ ನೆಕ್ಸ್ಟ್ ಬರೋದು ಏನಾದ್ರು ಡೌಟ್ಸ್ ಇದ್ದಾಗ, ಇನ್ನೂ ಎಲ್ಲ ಓಕೆ ಇದ್ದರೂ ನಮಗೆ ಕನ್ಸೀವ್ ಆಗ್ತಲ್ಲ ಅನ್ನೋ ಟೈಮಲ್ಲಿ ನಾವು ಟ್ಯೂಬ್ ಟೆಸ್ಟ್ ಅಂತ ಮಾಡ್ತೀವಿ. ಟ್ಯೂಬ್ ಟೆಸ್ಟ್ ಅಂತಂದರೆ ಒಂದು ಹಿಸ್ಟ್ರೋಸಾಲ್ಫಿಂಜೋಗ್ರಾಮ್ HSG, ಅದರಲ್ಲಿ ಎಕ್ಸ್ರೇಯನ್ನು ಯೂಸ್ ಮಾಡಿಬಿಟ್ಟು ಟ್ಯೂಬ್ಸ್ ಎರಡು ದ್ವಾರಗಳು ತುದಿ ಸೈಡ್ ಎರಡು ಓಪನ್ ಇದೆಯಾ ಅಂತ ಚೆಕ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಅಥವಾ ಅಲ್ಟ್ರಾಸೌಂಡ್ ಯೂಸ್ ಮಾಡಿ SSG ಅಂತ ಮಾಡಿಬಿಟ್ಟು ನಾವು ಟ್ಯೂಬ್ಸ್ ಪೇಟೆನ್ಸಿಯನ್ನು ಚೆಕ್ ಮಾಡ್ಕೊಳ್ತೀವಿ. ಇದು ಎಲ್ಲದರಲ್ಲೂ ನಮ್ಗೆ ಏನಾದ್ರು ಡೌಟ್ಸ್ ಇತ್ತು, ಏನಾದ್ರು ನಮ್ಗೆ ಏನಾದ್ರು ತೊಂದರೆಗಳು ಕಂಡು ಬಂದವು ಅಂತಂದರೆ ನೆಕ್ಸ್ಟ್ ಫೈನಲ್ ಆಗಿ ಬರೋದು ಹಿಸ್ಟ್ರೋಸ್ಕೋಪಿ ಅಥವಾ ಲ್ಯಾಪ್ರೋಸ್ಕೋಪಿ ಕೂಡ ಬರುತ್ತೆ. ಅಂದರೆ ಕ್ಯಾಮ್ರಾವನ್ನು ಕೆಳಗೆ ಗರ್ಭಕೋಶದೊಳಗೆ ನೋಡಿಬಿಟ್ಟು ಅದರೊಳಗೆ ಏನಾದ್ರು ಪಾಲಿಪ್ ಇದ್ದರೆ ಅಥವಾ ಅದರೊಳಗೆ ಸಣ್ಣ ಫೈಬ್ರಾಯ್ಡ್ಸ್ ಇದ್ದರೆ ಅಥವಾ ಸೆಪ್ಟಮ್ ಅಂತ ಏನು ಹೇಳ್ತೀವಿ ಮಧ್ಯ ಗರ್ಭಕೋಶದ ಮಧ್ಯ ಏನಾದ್ರು ಇದು ಗೋಡೆ ಥರ ಏನಾದ್ರು ಬಂದಿದ್ದರೆ ಅದುಗಳನ್ನ ತೆಗಿಲಿಕ್ಕೆ ಹೆಲ್ಪ್ ಮಾಡುವಂಥದ್ದು. ಸೊ ಲ್ಯಾಪ್ರೋಸ್ಕೋಪಿನ ಮೇಲಿಂದ ಕ್ಯಾಮ್ರಾ ಇಟ್ಬಿಟ್ಟು ಒಳಗಡೆ ಗರ್ಭಕೋಶ ಕೀಹೋಲ್ ಸರ್ಜರಿ ಅಂತ ಏನು ಹೇಳ್ತೀವಿ ಅದು ಗರ್ಭಕೋಶ ಮತ್ತು ಅವುಗಳ ಟ್ಯೂಬ್ಸ್ ಓಬ್ರೀಸ್ ಎಲ್ಲ ಓಕೆ ಆಗಿದೆಯಾ ಅಂತ ಚೆಕ್ ಮಾಡಲಿಕ್ಕೆ ನೋಡುವಂಥದ್ದು. ಅದು ಯೂಶ್ವಲಿ ನಮಗೆ ಏನಾದರೂ ಡೌಟ್ಸ್ ಇದ್ದಾಗ ಲಾಸ್ಟ್ ಸ್ಟೇಜಲ್ಲಿ ಮಾತ್ರ ಯೂಶ್ವಲಿ ಮಾಡೋದು.